ಅದಕ್ಕೆ ಪೂರಕವಾಗಿರುವಂತಹ ಒಂದು ಬದಲ. ಆಪ್ಕ ನಾಮ್ ವಿಪಿನ್. ಸ್ಟೇಟ್ ವಿಚ್ ಸ್ಟೇಟ್? ವಿಪಿನ್ ಬಿಲುಂಗ್. ವಿಪಿನ್ ಬಿಲುಂಗ್ ಜಾರ್ಖಂಡ್. ಜಾರ್ಖಂಡ್. ಆಪ್ಕ ನಾಮ್ ಜಸ್ಟಿನ್ ಲಕ್ಡಾ. ಕಿಧರ್ ಸೇ? ಜಾರ್ಖಂಡ್. ಜಾರ್ಖಂಡ್. ರಾಮ್ ಯಾದವ್. ರಾಮ್ ಯಾದವ್ ಫ್ರಮ್ ಛತ್ತೀಸ್ಗಢ. ಛತ್ತೀಸ್ಗಢ. ಯಾ ದೀಪಕ್ ಲಕ್ಡಾ ಜಾರ್ಖಂಡ್. ಜಾರ್ಖಂಡ್. ಧರಮ್ ಮೀನ್ಸ್ ಛತ್ತೀಸ್ಗಢ. ರಾಜೇಶ್ ಛತ್ತೀಸ್ಗಢ. ನಮಸ್ಕಾರ. ನಿಮ್ಮ ಒಂದು ಪರಿಚಯವನ್ನ ಮಾಡಿ ನೋಡುಗರಿಗೆ. ನಾವು ಜನಾರ್ದನ್ ಅಂತ ಹೇಳಿ, ನಮ್ದು ಬಿ ಸಿ ರೋಡ್ ಬರ್ತದೆ, ಕುರಿಯಾಳ. ಬಿ ಸಿ ರೋಡು ಕುರಿಯಾಳ ಬರ್ತದೆ, ದಕ್ಷಿಣ ಕನ್ನಡ ಜಿಲ್ಲೆಯ ಬಿ ಸಿ ರೋಡ್ ಕುರಿಯಾಳ ಗ್ರಾಮದಲ್ಲಿ, ಕುರಿಯಾಳ ಪಡೆ ಎಂಬಲ್ಲಿ. ನಾವು ಈ ಕೆಲಸ ಶುರು ಮಾಡಿ ಸಾಧಾರಣ 25 ವರ್ಷ ಆಯಿತು. ಏನು ಬೇರೆ ಯಾವ ಏನೆಲ್ಲ ಕೃಷಿಕರಿಗೆ ಬೇಕಾದ ಜಾಬ್ ವರ್ಕ್? ಹಾಂ, ಕೃಷಿಕರಿಗೆ ಒಂದು ಅಡಿಕೆ ಸುಲಿಯುವುದೊಂದು ಮಾಡ್ತೀರಿ? ಮಾಡಿಕೊಡೋದು ನಾವು. ಬೇಕಾದವರಿಗೆ ನೀವು ಆ ವ್ಯವಸ್ಥೆಯನ್ನು ಮಾಡಿಕೊಡ್ತೀರಿ? ಆ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಹೇಗೆ ನಿಮ್ಮ ಒಂದು ವ್ಯವಸ್ಥೆ ಹೇಗೆ ನಡೀತದೆ, ಯಾವ ಥರ ಅಂತ ಹೇಳ್ಬೋದಾ? ನಡೀತಾ ಉಂಟು. ಈಗ ನೋಡಿ, ಕೃಷಿಕರಿಗೆ ಒಂದು ಅಡಿಕೆ ಸುಲಿಲಿಕ್ಕೆ ಜನ ಬೇಕು. ಹೌದು, ಅದು ನೀವು ಪ್ರೊವೈಡ್ ಮಾಡ್ತೀರಿ? ಹೌದೌದು. ಯಾವ ಥರ ನಿಮ್ಮನ್ನು ಸಂಪರ್ಕ ಮಾಡಬೇಕು, ಅವ್ರು ಏನು ಮಾಡ್ತಾರೆ? ನಮಗೆ ನಮ್ಮ ಫೋನ್ ನಂಬರ್ ಇರ್ತದೆ, ಕೆಲವರು ಫೋನ್ ಮಾಡ್ತಾರೆ, ಮತ್ತೆ ಒಬ್ಬರ ಕಡೆ ಹೋಗಿ ಅವರು ನಮಗೆ ಹೇಳಿಕೊಡ್ತಾರೆ, ಇಲ್ಲಿ ಅಲ್ಲಿ ಸ್ವಲ್ಪ ಉಂಟು, ಇಲ್ಲಿ ಎಲ್ಲ ಉಂಟು. ನಾವೆಲ್ಲ ಕಮ್ಮಿ ಇದ್ರೆ ಬರೋದಿಲ್ಲ. ನಾವು ಕಮ್ಮಿ ಅಂದ್ರೆ ಒಂದು 25 ಕ್ವಿಂಟಲ್ ಆದರೂ ನಮಗೆ ಬೇಕು ಮಿನಿಮಮ್. ಅದೇನು ಹಾಗೆ ಹಾಗೆ ಅಂದ್ರೆ ನಮಗೆ ವರ್ಕ್ ಆಗುದಿಲ್ಲ. ಅದು ನಮ್ಮ ಹುಡುಗರನ್ನ ಇದೆಲ್ಲ ತಗೊಂಡು ಹೋಗ್ಲಿಕ್ಕೆ ಸರಿ ಆಗುದಿಲ್ಲ. ನಮ್ಗೆ ಸರಿ ಆಗುದಿಲ್ಲ. ಹೌದು, ಖರ್ಚು ಜಾಸ್ತಿ ಬೀಳ್ತದೆ. ಜಾಸ್ತಿ ಬೀಳ್ತದೆ. ಹೌದು. ಸೊ ನೀವು ಯಾವ ಥರ ಎಲ್ಲ ನಮ್ಮನೆ ಅಡಿಕೆಯನ್ನು ಸುಲಿತೀರಾ? ಹೌದು, ನಮ್ಮ ಕೊಯ್ಲು ಅಡಿಕೆಯನ್ನು ಮತ್ತೆ ಬಿದ್ದ ಅಡಿಕೆ ಎಲ್ಲ ಸುಲಿತೇವೆ. ಅದಕ್ಕೆ ಎಲ್ಲ ವೆರೈಟಿ ರೇಟ್ ಬೇರೆ ಬೇರೆ ಆಗ್ತೇವೆ. ಉಳ್ಳಿಗಡ್ಡೆ ಸಹ ಸುಲಿತೇವೆ, ಇದು ಕರಿಗೊಟ್ಟು ಸಹ ಸುಲಿತೇವೆ, ಅದಕ್ಕೆ ರೇಟ್ ಅದರದ್ದು ಹಾಕ್ತೇವೆ ನಾವು. ಮತ್ತೆ ಬಿದ್ದ ಅಡಿಕೆ ಅದನ್ನು, ಮತ್ತೆ ಒಳ್ಳೇದಿದ್ರೆ ಒಂದೇ ರೇಟ್, ಹಾಗೆ ಎರಡು ಮೂರು ತರ ರೇಟಲ್ಲಿ ಸುಲಿತೇವೆ ಅಡಿಕೆ. ಈಗ ನಿಮ್ಮ ತಂಡದಲ್ಲಿ ಸುಲಿಯುವಂತ ಎಷ್ಟು ಜನ ಇದ್ದಾರೆ ಸಾಧಾರಣ? ಒಂದೊಂದು ತಂಡದಲ್ಲಿ 8 ಜನ ಇರ್ತಾರೆ, ಮತ್ತೆ ಜಾಸ್ತಿ ಅಡಿಕೆ ಇದ್ರೆ 20 ಜನ ಎಲ್ಲ ನಾವು ಹಾಕ್ತೇವೆ. ಒಂದು 50-60 ಜನ ಇದ್ದಾರೆ. ಏನು ಕೆಲಸ ಮಾಡಿಕೊಡ್ತಾರೆ ಅವರು ಈಗ ನಿಮ್ಮ ತಂಡದ ಜನರನ್ನ? ಈಗ ನಾನು ಬರ್ಲಿಕ್ಕೆ ಹೇಳಿದೆ, ನನ್ನ ಅಡಿಕೆ ಸುಲಿಬೇಕು ಅಂತ ಹೇಳಿದೆ. ಹೌದು. ಅವ್ರು ಹೇಗೆ ಯಾವ ಥರ ಹೇಗೆ ಸುಲಿದು ನಮ್ಗೆ ಏನು ವ್ಯವಸ್ಥೆ ಮಾಡಿಕೊಡ್ತಾರೆ? ನಾವು ಅಡಿಕೆ ನೋಡಿ ಮತ್ತೆ ಸುಲಿಲಿಕ್ಕೆ ಶುರು ಮಾಡ್ತೇವೆ, ಮತ್ತೆ ಊಟ ಎಲ್ಲ ನಮ್ದಿ, ಊಟ ಎಲ್ಲ ನಾವೇ ಮಾಡುದು, ತಿಂಡಿ ಮನೆಯವರು ಏನು ಕೊಡ್ಲಿಕ್ಕಿಲ್ಲ. ಸರಿ, ಅಡಿಕೆ ಸುಲಿದು ಹೆಚ್ಚು ಕೊಡ್ತೇವೆ, ಅದೊಂದು ನಮ್ದು ಕಾಂಟ್ರಾಕ್ಟ್ ಮೊದಲಿಂದ. ಸುಲಿದ ಮೇಲೆ ಒಳ್ಳೆ ಅಡಿಕೆ? ಹೌದು, ಬೇರೆ ಬೇರೆ ವೆರೈಟಿ ಮಾಡಿ, ಉಳ್ಳಿ ಎಲ್ಲ ಬೇರೆ ಬೇರೆ ಮಾಡಿ ಕೊಡ್ತೇವೆ, ಬೇರೆ ಬೇರೆ ಮಾಡಿ ಕೊಡ್ಲಿಕ್ಕೆ ಕೊಡ್ತೇವೆ. ಆ ಒಟ್ಟು ಅಡಿಕೆ ನಿಮಗೆ ಕಿಲೋಗೆ ಇಷ್ಟು ನಾವು ದರ ಕೊಡ್ತೇವೆ? ಹೌದು. ಈಗ ನಾವು ಸಾಮಾನ್ಯ ಈಗ 16 ಎಲ್ಲ ಮಾಡಿದ್ದೇವೆ, ಈಗ 15ಕ್ಕೆ ಸುಲಿತಾ ಇದ್ದೇವೆ, ಇನ್ನು ಈಗ 16 ರೂಪಾಯಿ ಮಾಡಿದ್ದೇವೆ ನಾವು ಎಲ್ಲ ಕಡೆ. ಅದೇ, ಅದರಲ್ಲಿ ಊಟದ ಖರ್ಚು ಎಲ್ಲ ಬರಬೇಕು ನಮಗೆ, ಹೋಗಿದ್ದು ಬಂದದ್ದು. ಕೃಷಿಕರು ಏನು ಕೊಡ್ಬೇಕು ಅಡಿಕೆ ಅವರಿಗೆ, ಅವರಿಗೆ ವಸತಿಗೆ? ಹೌದು, ಅದೊಂದು ಮನೆ ಎಲ್ಲ ಕೂತ್ಕೊಳ್ಳಿಗೆ ಬೇಕು, ವಸತಿಗೆ ಜಾಗ ಕೊಡ್ಬೇಕು, ವಸತಿ ಬೇಕು, ರೂಮ್ ಬೇಕು, ಟಾಯ್ಲೆಟ್ ಬಾತ್ರೂಮ್ ಬೇಕು, ಅಷ್ಟೊಂದು ಅದೊಂದು ಇದ್ರೆ ಆಯ್ತು, ಒಂದು ಮಿನಿಮಮ್ ಕೊಟ್ಟರೆ ಆಯ್ತು. ಹೌದು. ಇದೀಗ ಈ ಅಡಿಕೆಯನ್ನು ಇದಕ್ಕೆ ಹೇಳ್ತಾರೆ ಅಂತ, ಒಂದು ಇದು ಇದು ಬೂಸ್ಟ್ ಇಡಿದೆ ಎಲ್ಲ ನೋಡಿ, ಸ್ವಲ್ಪ ಬೂಸ್ಟ್ ಇದೆ. ಬೂಸ್ಟ್ ಇಡಿದೆ. ಈ ಅಡಿಕೆಯನ್ನು ಸುಲಿಲಿಕ್ಕೆ ಕಷ್ಟ ನಮ್ಗೆ ಅಷ್ಟು. ಸೊ ಈಗ ಒಂದೇ ಪೆಟ್ಟಲ್ಲಿ ನೋಡಿ ಬರುವುದಿಲ್ಲ, ಹೀಗೆ ಮಾಡೋ ಒಂದೇ ಪೆಟ್ಟಲ್ಲಿ ಹೀಗೆ ಬರಬೇಕು, ಹೀಗೆ ಬಂದರೆ ಇದು ಸ್ವಲ್ಪ ಹಿಡ್ಕೊಳ್ತದೆ. ಸೊ ಒಂದು ಒಂದು ಒಮ್ಮೆ ನೋಡಿ ಹೀಗೆ ಆಗಿರ್ತದೆ ನೋಡಿ, ಹೀಗೆ ಆದರೆ ಈ ಅಡಿಕೆದು ಕ್ವಾಲಿಟಿ ಸಹ ಹೋಯಿತು, ಮತ್ತೆ ಒಳ್ಳೆ ಅಡಿಕೆ ಇದು ಹಾಲಾಗಿದೆ. ಲಾಸ್ಟಿದ ಅಡಿಕೆ ಸರಿಯಾಗಿ ಬಿಸಿಲು ಬೀಳಲಿಲ್ಲ ಇದಕ್ಕೆ ನೋಡಿ, ಎಷ್ಟು ದೊಡ್ಡ ಅಡಿಕೆ, ಸುಲಿಲಿಕ್ಕೆ ಸ್ವಲ್ಪ ಕಷ್ಟ. ಆದರೂ ಒಂದೇ ಪೆಟ್ಟಲ್ಲಿ ಬರ್ತದೆ, ಈಗ ಒಂದೇ ಪೆಟ್ಟಲ್ಲಿ ಬರ್ತದೆ ನೋಡಿ. ಹೀಗೆ ಎಲ್ಲ ಕಡೆ ಒಂದೇ ಥರ ಇರುವುದಿಲ್ಲ ಅಲ್ಲ. ಸೊ ಒಂದು ದಿವಸದಲ್ಲಿ ಒಂದು ಒಳ್ಳೆ ಅಡಿಕೆ ಅಂತ ಹೇಳಿದ್ರೆ ನಿಮ್ಮ ಒಂದು ಇದು ಲೆಕ್ಕದಲ್ಲಿ ಒಂದು ಒಳ್ಳೆ ಅಡಿಕೆ ಎಷ್ಟು ಸುಲಿಕ್ಕೆ ಆಗ್ತದೆ? ಒಂದು ಒಳ್ಳೆ ಅಡಿಕೆ ಅಂದರೆ 125 ಕೆ ಜಿ ಸುಲಿಯುವವರು ಸಹ ಇದ್ದಾರೆ, 150 ಸುಲಿಯುವವರು ಸಹ ಇದ್ದಾರೆ. ಆದರೆ ಮಿನಿಮಮ್ ಒಂದು 80-90 ಸುಲಿಯುವವರು ಇದ್ದಾರೆ ಡೈಲಿ. ಸೊ ಅಷ್ಟು ಸುಲಿಯುವ ಅಡಿಕೆ ಅಂತ ಹೇಳಿದ್ರೆ ಅದು ಒಳ್ಳೆ ರೀತಿಯಲ್ಲಿ ಒಣಗಿ ಒಳ್ಳೆ ಒಂದೇ ಪೆಟ್ಟಲ್ಲಿ ಬಂದರೆ ಒಳ್ಳೆ ಅಡಿಕೆ ಬರ್ತದೆ. ಈ ಅಡಿಕೆಯನ್ನೆಲ್ಲ 60-70 ಜಾಸ್ತಿ ಸುಲಿಲಿಕ್ಕೆ ಆಗುದಿಲ್ಲ. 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 ಹಾಗೆ ಜಾಸ್ತಿ ಸುಲಿದ್ರೆ ಒಳ್ಳೇದು. ಸೊ ಇದೇ ಅಡಿಕೆನ ಬಿಸಿಲಲ್ಲಿ ಹಾಕಿ ಸ್ವಲ್ಪ ಡ್ರೈ ಮಾಡಿ ಕೊಟ್ರೆ ಅದು ಒಂದು ಜಾಸ್ತಿ ಏನು ಸುಲಿಲಿಕ್ಕೆ ಆಗುದಿಲ್ಲ, ಅದ್ರ ಇದು ಬಿಡುದಿಲ್ಲ. ಬಿಡುದಿಲ್ಲ. ಅದು ಎಷ್ಟು ಇದು ಮಾಡಿದ್ರೆ ಒಂದೇ ಸಾರಿ ಅಡಿಕೆ ಒಣಗಿದ್ರೆ ಮಾತ್ರ.
ನೋಡಿ ಹೀಗೆ ಬರಬೇಕು ಒಂದೇ ಪೆಟ್ಟಲ್ಲಿ ಹಿಂದೆ ನೀವು ಇದೆ ಕೆಲಸವನ್ನು ಮಾಡ್ತಾ ಇದ್ದೀರಾ ಹೌದು ಹೌದು ಅಡಿಕೆ ಸುಲಿಯ ಕೆಲಸವನ್ನು ಮಾಡ್ತಾ ಇದ್ದೆ ಇದೆ ಮಾಡ್ತಾ ಇದ್ದೆ 3-4 ಗಂಟೆ ಆಗೋಗ 1 ಕ್ವಿಂಟಲ್ ಅಡಿಕೆ ಮೇಲೆ ತೆಗಿತಾ ಇದ್ದೆ ನಾನು 3-4 ಗಂಟೆಯಲ್ಲಿ ಓಹೋ ಬೆಳಿಗ್ಗೆ ಒಂದು 7 ಗಂಟೆಗೆ ಕೂತ್ಕೊಂಡ್ರೆ ಸಾಯಂಕಾಲ 4-5 ಗಂಟೆ ಆಗೋಗ 120 ಎಲ್ಲ ತೆಗಿತಾ ಇದ್ದೆ ನಾನು ಓಹೋ ಮೊದಲು ಇವಾಗ ನೀವು ಈ ಕೆಲಸಗಾರ ವ್ಯವಸ್ಥೆಯಲ್ಲಿ ಹೆಚ್ಚು ಬಿಜಿ ಆಗಿರ್ತೀರಿ ಹೌದು ಹೌದು ನಮಗೆ ತೋಟ ಎಲ್ಲ ಉಂಟಲ್ಲ ನಾವು ಲೀಸ್ಗೆ ಎಲ್ಲ ತೋಟ ಮಾಡಿದ್ವಿ ಅಲ್ಲಿ ಸೋ ನಿಮ್ಮ ಈ ಅಡಿಕೆ ಸುಲಿಯೋದು ಮಾತ್ರ ಅಲ್ಲ ಹೌದು ಲೀಸ್ಗೆ ನಾವು ತೋಟ ಮಾಡ್ತೀವಿ ತೋಟವನ್ನು ವಹಿಸ್ತೀರಿ ಹಾ ವಹಿಸ್ಕೊಳ್ಳಿ ಹ್ಮ್ ಹೇಗೆ ಅದು ಕಂಡೀಷನ್ ಯಾವ ತರ ನೀವು ಅದೆಲ್ಲ ನಾವು ಅರ್ಧದಲ್ಲಿ ಇದು ಮಾಡೋದು ಅಡಿಕೆ ರೂಪದಲ್ಲಿ ಅಡಿಕೆ ಹೇಗೆ ಅಂತ ನೋಡಿ ಆ ಅಡಿಕೆ ಬೆಳೆಯನ್ನು ನೋಡಿಕೊಂಡು ಹೌದು ಹೌದು ಬೆಳೆಯಲ್ಲಿ 50-50 ಹೌದು ಬೆಳೆಯಲ್ಲಿ 50-50 ನಾವು ಅದನ್ನೇ ಮಾಡ್ತಾ ಇರೋದು ಈಗ ನೋಡಿ ಈಗೆಲ್ಲ ಸಿಕ್ಕಿದ್ರೆ ಬರೋದಿಲ್ಲ ಒಂದೇ ಬಿಟ್ಟು ನೋಡಿ ಇದು ಡಂಕ್ ಹಿಡಿದಿದೆ ಅಡಿಕೆ ಈಗ ಈಗ ಹಾಕುವಾಗಲೇ ಒಂದೇ ಬಿಟ್ಟಲ್ಲಿ ಬರಬೇಕು ಅಡಿಕೆ ಕೊಳ್ತೋದ್ರೆ ಬರೋದಿಲ್ಲ ನೋಡಿ ಈಗ ಇದು ಕೊಳ್ಳಿ ನೋಡಿ ಈಗ ಬರ್ತದೆ ನೋಡಿ ಈಗ ಇದ್ರೆ ರಪ್ಪ ಬರ್ತದೆ ಅದೇ ಅಡಿಕೆ ಕೊಳ್ದಿದ್ರೆ ನೋಡಿ ಬಿಡುದಿಲ್ಲ ಸಿಪ್ಪೆ ಸಿಪ್ಪೆ ಬಿಡುದಿಲ್ಲ ಕೆಲವರು ಅದನ್ನೆಲ್ಲ ಇದು ಮಾಡಿರ್ತಾರೆ ನೀವು ಈಗ ಹೋದ ಕಡೆಯಲ್ಲಿ ಯಾರದ್ದು ಅಥವಾ ಉದಾಹರಣೆಗೆ ಯಾರೋ ಒಬ್ಬರಲ್ಲಿ ಕೃಷಿಕರಲ್ಲಿ ಹೋಗ್ತೀರಿ ಹೌದು ಅವರ ಅಡಿಕೆ ಕ್ವಾಲಿಟಿ ಏನು ಅಂತ ನಿಮಗೆ ಅಂದಾಜಿರ್ತದ ಮೊದಲೇ ಎಲ್ಲ ಹೋದ ಮೇಲೆ ಗೊತ್ತಾಗುತ್ತೆ ಅಲ್ಲ ಹೌದು ಹೌದು ಒಳ್ಳೊಳ್ಳೆ ಇರ್ತದೆ ಸಾಧಾರಣ ಒಳ್ಳೆ ಕೃಷಿಕರಲ್ಲಿ ಎಷ್ಟು ತುಂಬ ಜನ ಇದ್ದಾರೆ ತುಂಬ ಜನ ಇದ್ದಾರೆ ಆಹಾ ಅವರು ಒಂದು ದಿವಸದಲ್ಲಿ ಎಷ್ಟು ಸುಲಿಲಿಕ್ಕೆ ಆಗ್ತದೆ ಸಾಧಾರಣ ಒಳ್ಳೆ ಕೃಷಿಕರ ಅಡಿಕೆ ಒಳ್ಳೆ ಅಡಿಕೆ ನಮ್ಮದು ಒಂದು ಪದ್ಮುಂಜ ಸುಬ್ಬ ಇವರು ಭಟ್ರಿದ್ದಾರೆ ಅವರು ಶಾಸ್ತ್ರಿಗಳಂತೇಳಿ ಅವರದ್ದು ಸಹ ಒಳ್ಳೆ ಅಡಿಕೆ ಎಷ್ಟು ಸುಲಿಲಿಕ್ಕೆ ಅವ್ರದ್ದು ನಮ್ಮದು 10 ಜನ ಹೋದ್ರೆ 10 ಜನ ಕ್ವಿಂಟಲ್ ತೆಗೆದಿದ್ದಾರೆ ಮತ್ತೆ ಒಂದು ಕೇರಳದಲ್ಲಿ ಭಟ್ರಿದ್ದಾರೆ ಅವರದ್ದು ಸಹ ಅದರ ಅರ್ಥ ಅವರು ಅಡಿಕೆಯನ್ನು ಒಳ್ಳೆ ಕ್ಲೀನ್ ಮಾಡಿದ್ದಾರೆ ಮತ್ತೆ ಪೆರ್ಲದಲ್ಲಿ ಒಂದು ಅಡಿಕೆ ಉಂಟು ಇಲ್ಲಿ ನಾವು ಖಂಡಿಗೆ ಅಂತ ಹೆಸರು ಅಲ್ಲಿ ಕೃಷ್ಣ ಭಟ್ರು ಮನೆ ಅವರದ್ದು 1 ನಂಬರ್ ಅಡಿಕೆ ನಮ್ಮ ಇದರಲ್ಲಿ ಹೌದಾ ಆ ಅಡಿಕೆಯನ್ನು ನಾನು 180 ಕೆಜಿ ತೆಗೆದಿದ್ದೇನೆ ಒಂದು ದಿವಸದಲ್ಲಿ 180 ನಿಮ್ಮ ರೆಕಾರ್ಡ್ ಅದು ಮಧ್ಯಾಹ್ನ ಆಗುವಾಗಲೇ 100 ಕೆಜಿ ಮೇಲೆ ತೆಗೆದಿದೆ ಅದು ನಮ್ದು ಒಂದು ರೆಕಾರ್ಡ್ ಇವರು ಕೃಷ್ಣ ಭಟ್ರ ಅಂತ ಹೇಳಿ ನಾಲ್ಕ ಕೃಷ್ಣ ಭಟ್ರ ಸೊ ಅಲ್ಲಿ ನೀವು ಈ ಜನ ಇಟ್ಕೊಂಡು ಈ ಕೆಲಸವನ್ನು ಎಷ್ಟು ಸಮಯದಿಂದ ಮಾಡ್ತಾ ಇದ್ದೀರಿ ನಾವೀಗ 13 ವರ್ಷ ಆಯ್ತು ನಮ್ದು ಎಲ್ಲ ಹಿಂದಿಯವರೇ ಹಿಂದಿಯವ್ರ ಮೊದಲು ಊರಿನವರಿದ್ರು ಸೊ ಅವ್ರಿಗೆ ಅಭ್ಯಾಸ ಇರ್ತದೆ ಹಿಂದಿಯವರನ್ನು ನಾವು ಕಲಿಸುವುದೆಲ್ಲ ಹೇಗೆ ಕಲಿಸಿದ್ದು ಅಂತ ಹೇಳಿದ್ರೆ ಯಾವ ನಾನು ಮನೆಯಲ್ಲಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಮತ್ತೆ ಅಲ್ಲಿ ಹಾಕ್ತೇನೆ ಟ್ರೈನಿಂಗ್ ಸ್ವಲ್ಪ ಸಮಯ ಸುಲಿತಾರೆ ಅವರು ಹೌದೌದು ಎಷ್ಟು ಸಮಯ ಬೇಕಾಗ್ತದೆ ಪಿಕಪ್ ಆಗಲಿಕ್ಕೆ ಸಾಧಾರಣ ಒಂದೇ ತಿಂಗಳಲ್ಲಿ ಅವರು ಪಿಕಪ್ ಆಗ್ತಾರೆ ಆಗ್ತಾರೆ ಒಂದೇ ತಿಂಗಳಲ್ಲಿ ನೋಡಿ ಇದರಲ್ಲಿ ಇಬ್ಬರು ಹೊಸ ಹುಡುಗರು ಅವರು ಮತ್ತೆ ಇವನು ಯಾರು ಇವನು ಮತ್ತೆ ಅವನು ಹೊಸ ಹುಡುಗ ಇವನು 10 ವರ್ಷ ಆಯಿತು ಇವರು 10 ವರ್ಷ ಆಯಿತು ಓಹೋ ಅವರು 2 ವರ್ಷ ಆಯಿತು ಇಬ್ಬರು ನಮ್ಮ ಈ ಹುಡುಗ 100 ಮೇಲೆ ತೆಗಿತಾನೆ ಯಾರು ಚೈತ್ರಾಮ್ ಅಂತ ಹೇಳಿ ಹೆಸರು ಏನಂತ ಹೆಸರು ಚೈತ್ರಾಮ್ ಚೈತ್ರಾಮ್ ಬಟ್ ಅವರಿಗೆ ಈ ಊರಿಗೆ ಹೊಂದಲಿಕ್ಕೆ ಕಷ್ಟ ಆಗೋದಿಲ್ವ ಹೌದಾ ಅದು ಅವರಿಗೆ ಏನು ತೊಂದರೆ ಆಗೋದಿಲ್ಲ ಅಡ್ಜಸ್ಟ್ ಆಗ್ತದ ಇವರಿಗೆ ಹೊಂದಾಣಿಕೆ ಆಗ್ತದೆ ಹೆಚ್ಚಾಗಿ ಯಾವ ರಾಜ್ಯದವರು ಇದ್ದಾರೆ ಇವರು ಜಾರ್ಖಂಡ್ ಛತ್ತೀಸ್ಗಢ ಜಾರ್ಖಂಡ್ ಒಡಿಸಾದವರು ಇಲ್ಲ ಮೊದಲಿದ್ರು ಈಗ ಬರುದಿಲ್ಲ ಈಗ ಬರುದಿಲ್ಲ ಈಗ ನಮ್ಮ ಹತ್ರ ಇರೋದು ಛತ್ತೀಸ್ಗಢ ಜಾರ್ಖಂಡ್ ಎರಡು ಸೊ ನಿಮಗೆ ಈ ಒಂದು ವೃತ್ತಿಗೆ ಬೇರೆ ತಂಡಗಳು ಅವರೇ ತಂಡಗಳು ನಿಮಗೆ ಕಾಂಪಿಟೇಷನ್ ಅಂತ ಹೇಗೆ ಬರ್ತದೆ ಅದು ನಮ್ಗೆ ಇಷ್ಟವರೆಗೆ ಯಾವ್ದು ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ ಕೆಲವರು ಹೇಳ್ತಾರೆ ನೀವು ಯಾಕೆ ಅದನ್ನೆಲ್ಲ ಬೇರೆಯವ್ರ ಎಲ್ಲ ಇರ್ತಾರೆ ನಾವು ಅದನ್ನು ತಲೆ ಕೆಡಿಸಿಲ್ಲ ನಮ್ಮ ಕೆಲಸ ನಾವು ಮಾಡುದು ಅಷ್ಟೇ ನಾವು ಯಾರ ಹತ್ರನು ಕಾಂಪಿಟೇಷನ್ ಅಂತ ಇಲ್ಲ ನಮ್ದು ನೀವು ನಿಮ್ಮ ಕೆಲಸ ಯಾರು ಹೇಳಿದ್ರು ಅವ್ರ ಹತ್ರ ಕೆಲಸ ಮಾಡಿಕೊಡುದು ಅಷ್ಟೇ ಮತ್ತೆ ನಮ್ಗೆ ಅವರದ್ದು ಅವರು ಮತ್ತೊಬ್ರದ್ದು ಕೆಲಸ ತಗೊಳ್ಳೋದು ಅದೆಲ್ಲ ಇಲ್ಲ ಕೇಳಿ ಮಾಡುವ ಅಭ್ಯಾಸ ಇಲ್ಲ ನಮ್ಗೆ ಕೇಳಿ ನಿಮ್ದು ಅಡಿಕೆ ಬೇರೆಯವ್ರದ್ದು ನಮ್ಮ ಹತ್ರ ಕೊಡಿ ರೇಟ್ ಕಮ್ಮಿಯಲ್ಲಿ ಸುಲಿತೇವೆ ಅದೆಲ್ಲ ಏನು ನೀವೊಂದು ಇದರಲ್ಲಿ ನಮ್ಮ ರೇಂಜ್ ಅಲ್ಲಿ ನಾವು ಸುಲಿಯೋದು ಅಷ್ಟೇ ಸೊ ಕೃಷಿಕರಿಗೆ ನೀವೀಗ ಅಡಿಕೆ ಸುಲಿದ ನಿಮ್ಮ ಅನುಭವದಲ್ಲಿ ಅಂತ ಹೇಳಲಿಕ್ಕೆ ನೀವು ನಾವು ಕೃಷಿಕರಲ್ಲಿ ಹೇಳುದು ಎಂತ ಅಂದ್ರೆ ಅಡಿಕೆಯನ್ನು ತಗೊಂಡು ಬಂದವರು ಕೆಲವರು ರಾಶಿ ಹಾಕಿಡ್ತಾರೆ ಅದನ್ನೆಲ್ಲ ರಾಶಿ ಇಡಬಾರ್ದು ಅದು ಅಡಿಕೆ ಕೊಲಿಬಾರ್ದು ಯಾವಾಗಲೂ ಈಗ ಮಳೆ ಬಂದ ಅಡಿಕೆ ಸಹ ರಾಶಿ ಇಟ್ಟರೆ ಅದನ್ನು ಮತ್ತೆ ರಾಶಿ ಮಾಡಬಾರ್ದು ಚಂಡಿ ಬಂದ ಆದ್ರೆ ಅದು ರಾಶಿ ಹಾಕಿದ್ರೆ ಅದು ಹೋಯ್ತು ಹಾಗೇನೆ ಇದ್ರೆ ಬೇಗ ಒಣಗ್ತದೆ ಮತ್ತೆ ಅದು ರಾಶಿ ಇಟ್ಟರೆ ಅದು ಕೊಳಗ್ತದೆ ಕೊಳೆದು ಹೋದರೆ ಅದು ಸಿಪ್ಪೆ ಬಿಡುದಿಲ್ಲ
ಸಿಪ್ಪೆ ಬಿಡುದಿಲ್ಲ ಸಿಪ್ಪೆ ಬಿಡುದೇ ಇಲ್ಲ ನೋಡಿ ಈಗ ಇಲ್ಲಿ ಗೊತ್ತಾಗ್ತದೆ ನೋಡಿ ಈ ಅಡಿಕೆ ನೋಡಿ ಈಗ ಇದ್ರೆ ಒಂದೇ ಪೆಟ್ಟಲ್ಲಿ ಬಂತು ನೋಡಿ ಅದೇ ಇದೆ ಅಡಿಕೆ ಕೊಳಕಿಸ್ತೋದ್ರೆ ನೋಡಿ ಇಲ್ಲಿ ಕಾಣ್ತದೆ ನೋಡಿ ಇದನ್ನ ನೋಡಿ ಈಗ ಒಂದರಲ್ಲಿ ಬರುದಿಲ್ಲ ನೋಡಿ ಈಗ ಬಿಟ್ಟು ಬಿಟ್ಟು ಬರ್ತದೆ ಇದು ಈಗ ಇಳಿತದೆ ಜುಟ್ಟೆಲ್ಲ ಇರ್ತದೆ ಇದರಲ್ಲಿ ನಿಮ್ಮ ಜುಟ್ಟೆ ಇಲ್ಲ ನೋಡಿ ಬಿಟ್ಟು ತೆಗೆದು ಹೋಗಿ ಅಷ್ಟು ಕ್ಲಿಯರ್ ಆಗುತ್ತೆ ಇದು ಅಂದ್ರೆ ಸೆಕೆಂಡ್ ಅಡಿಕೆ ಅಷ್ಟು ಒಳ್ಳೆ ಕ್ವಾಲಿಟಿ ಅಡಿಕೆ ಅಲ್ಲ ಆದರೂ ಸಹ ಒಳ್ಳೆದುಂಟು ಇದು ಸೈಜ್ ಎಲ್ಲ ದೊಡ್ಡದುಂಟು ಅಡಿಕೆ ರಾಶಿ ಇಡ್ತಾರೆ ತಗೊಂಡ್ಬಂದು ಅದರದ್ದು ಗೊಣೆಯೆಲ್ಲ ಇರ್ತದೆ ಅದನ್ನ ಬಿಡಿಸಿ ಹಾಕ್ಬೇಕು ಕೆಲವರು ರಾಶಿ ಹಾಕ್ತಾರೆ ಗೊಣೆಯಲ್ಲಿ ಇಟ್ಟ ಅಡಿಕೆ ಅವ್ನು ಬೇಕಾದ್ರೆ ಅವರೇ ನೋಡ್ಲಿ ಸುಲಿದು ಹಾಗೇನೆ ಗೊಣೆಯಲ್ಲಿ ಇಟ್ಟ ಅಡಿಕೆ ನೂರಕ್ಕೆ ನೂರು ಒಳ್ಳೇದು ಬರ್ತದೆ ಫಸ್ಟ್ ಕ್ಲಾಸ್ ಬಟರ್ ಸಹ ಬರುದಿಲ್ಲ ಅಷ್ಟು ಚಂದ ಇರ್ತದೆ ಕ್ಲಿಯರ್ ಆಗಿ ಸಿಪ್ಪೆ ಕೊಟ್ಬಿಟ್ಟಿರ್ತದೆ ಗೊಣೆಯನ್ನು ಹಿಡಿದು ಇರುವವರು ಇದ್ದಾರೆ ನಮ್ಮ ಪದ್ಮುಂಜದಲ್ಲಿ ಬಟ್ರಲ್ಲಿ ನಾವು ಅವರದ್ದು ನೋಡಿದ್ದು ಅವರು ಎಲ್ಲ ಗೊಣೆಯನ್ನೇ ಹಿಡಿದು ಈಗ ಈಗ ಹಗ್ಗ ಹಾಕಿನೇ ತರಿಸ್ತಾರೆ ಅದು ಅಷ್ಟು ಚಂದ ಇರ್ತದೆ ನೋಡಿ ಇಲ್ಲಿ ಗೊತ್ತಾಗ್ತಾರೆ ನಿಮಗೆ ಒಂದು ಸಹ ಇದಾಗುದು ಅಷ್ಟು ಚಂದ ಒಂದೇ ಪೆಟ್ಟಲ್ಲಿ ಬರ್ತದೆ ನೋಡಿ ತೆಗೆಯುವಾಗಲೇ ಹಾಗೆ ಈಗ ಬರಬೇಕು ಹೀಗೆ ಮಾಡಿ ತಕ್ಷಣ ಬರಬೇಕು ಈ ಕತ್ತಿಯ ವಿಷಯ ಏನು ಕತ್ತಿ ಅಂದ್ರೆ ಬೇರೆ ಬೇರೆ ಊರಿನಲ್ಲಿ ನೀವು ಅಡಿಕೆ ಸುಲಿಯ ಕತ್ತಿ ನೋಡಿದಿರಲ್ಲ ಹೌದೌದು ಇದು ನಮ್ಮ ಈ ಕತ್ತಿ ಏನಾದ್ರು ವಿಶೇಷ ಉಂಟಲ್ಲ ಇದು ಇದರಲ್ಲಿ ವಿಶೇಷ ಅಂದ್ರೆ ನಮ್ದು ಇದು ಕೆದ್ದಲ್ಕೆಯಲ್ಲಿ ಮಾಡುದು ರವಿ ಆಚಾರ್ಯ ಅಂತ ಹೇಳಿ ಅವರ ಹೆಸರು ಅವರು ಮಾಡುದು ನಮ್ಮ ಈಗ ಒಂದೊಂದು ಊರಿನ ಕತ್ತಿಗಳ ಒಂದು ಶೇಪ್ ಡಿಫರೆನ್ಸ್ ಇರ್ತದಲ್ಲ ಹೌದು ಇದು ಅಂದ್ರೆ ಈ ಕಡೆ ಕತ್ತೆಯಲ್ಲಿ ನಮ್ಗೆ ಆಗುದಿಲ್ಲ ಬೇರೆ ಕತ್ತೆಯಲ್ಲಿ ಇವರು ಸುಲಿಲ್ಕೇನಿಲ್ಲ ಇದರಲ್ಲಿ ಟ್ರೈನಿಂಗ್ ಅದ ಅವರು ಎಲ್ಲ ಇರೋದು ಯಾರು ಈಗ ಈ ಮಣೆಯನ್ನೆಲ್ಲ ಡಿಸೈನ್ ಮಾಡಿದ್ಯಾರು ಮಣೆ ಜಯಕರ ಆಚಾರ ಅಂತ ಹೇಳಿ ಅಲ್ಲಿ ಮಾಡ್ತಾರೆ ನಮ್ಮೂರಿನಲ್ಲಿ ಮಡಿಸಿ ತೆಗೆಯುವುದು ಆ ತರದ ಮಣೆಗಳು ಇಲ್ಲ ಹೌದು ನೋಡಿ ಈಗ ಇರ್ತದೆ ಈಗ ಇದು ಸುಲಿದು ಕತ್ತಿ ಈಗ ಆಯ್ತಲ್ಲ ಇದನ್ನು ಇಲ್ಲಿ ಬೋಲ್ಟ್ ನೆಟ್ ಮಾಡಿದ್ದೇವೆ ನಾವು ಈ ಬೋಲ್ಟ್ ಅನ್ನು ಇಲ್ಲಿ ತೆಗೆಸು ಈಗ ಸಿಕ್ಕಿಸುದು ಮತ್ತೆ ಇದು ಮಡಿಚುವ ಅದೇ ತಗೊಂಡು ಹೋಗ್ಲಿಕ್ಕೆ ಎಲ್ಲ ಈಸಿ ಆಗ್ತದಲ್ಲ ಅದು ಹೀಗೆ ಮಾಡಿ ಇದು ಮೊದಲೇ ಇತ್ತ ನೀವೇ ಡಿಸೈನ್ ಮಾಡಿದ್ರಿ ಇದು ನಾವು ಮಾಡಿಸಿದ್ದು ಇದು ಐಡಿಯಾ ನಿಮ್ದೇ ಹೌದು ಸೊ ಇದರ ಪೇಟೆಂಟ್ ಆಗಿದ್ರೆ ನಿಮಗೆ ಅಲ್ವಾ ನಾವು ಐಡಿಯಾ ಮಾಡಿ ಮಾಡಿಸಿ ಇದನ್ನು ತಗೊಂಡು ಹೋಗ್ಲಿಕ್ಕೆ ಎಲ್ಲ ಈಸಿ ಆಗ್ತದೆ ಹಾಗೆ ನೋಡಿ ಹೀಗೆ ಬರ್ತದೆ ಶೇಪ್ ಇದು ಓಕೆ ಥ್ಯಾಂಕ್ ಯು ಧನ್ಯವಾದ ಬೈಟ್ರಿ ಬೈಟ್ರಿ ಬರ್ಪಣ್ಣ